ಅಣ್ಣ ಅಣ್ಣ ನೀನು ಮನೆ ಬಿಟ್ಟು ಹೋಗಿರುವ ವಿಷಯ ನನಗೆ ಕಿವಿ ತಲ್ಕೊಂಬಿಟ್ಟು ನನಗೆ ಅದೆಷ್ಟು ಸಂಕಟ ಆಗಿದೆ ಗೊತ್ತಾ ಅಣ್ಣ. ನೀನು ಮನೆ ಬಿಟ್ಟು ಹೋಗಿರುವ ವಿಷಯ ನೋಡಿ ನನಗೆ ಕಳ್ಳೆ ಕತ್ತರಿಸಿದಂತಾಯ್ತು. ಅಮ್ಮ ಅದು ಇದೀವಿ ಆಟೋ ಅಮ್ಮ. ಯಾವ ಇರುವಿಗೂ ಕೆಟ್ಟದ ಬಯಸು ನನ್ನನ್ನು ಮನೆಯಿಂದ ಅಪರಾಧ ಹೊರಿಸಿ ಹೊರಗೆ ಹಾಕಿಬಿಟ್ರಮ್ಮ, ಹೊರಗೆ ಹಾಕಿಬಿಟ್ಟಾರ. ಅಳಬೇಡ ಅಣ್ಣ, ಅಳಬೇಡ. ನಿನ್ನ ಸಂಕಟ ನನ್ನ ಕಣ್ಣಿಂದ ನೋಡಲಾಗದು. ಈ ನಿನ್ನ ಆಕಾರ ನೋಡಿದ್ರೆ ನನ್ನ ಕರಳೆ ಎದ್ದು ಬರ್ತಾ ಇದೆ. ಅಣ್ಣ, ಎಷ್ಟು ದಿನದಿಂದ ಊಟ ಮಾಡಿದ್ವಿ ಯಾರಿಗೆ ಗೊತ್ತು. ನಡೆಯಣ್ಣ, ಊಟ ಮಾಡಿದೆಯಂತೆ. ತಂಗಿ, ನಿನಗಾದರೂ ಕರುಣೆ ಇದೆಯಲ್ಲಮ್ಮ ಈ ಅನಾಥನ ಮೇಲೆ. ನಿನ್ನ ಮಾತು ಕೇಳಿದ್ರೆ ನನ್ನ ಹೊಟ್ಟೆ ತುಂಬದಂತೈತಮ್ಮ, ತುಂಬದಂತ. ಅಣ್ಣ, ದಯವಿಟ್ಟು ಹಾಗೆಲ್ಲ ಮಾತಾಡಬೇಡ, ಹಾಗೆಲ್ಲ ಮಾತಾಡಬೇಡ ಅಣ್ಣ. ಮತ್ತೆ ನಾನು ನಿಮಗೆ ಹೇಳದೆ ಕೇಳದೆ ಮದುವೆ ಮಾಡ್ಕೊಂಡು ಬಿಟ್ಟೆ. ದಯವಿಟ್ಟು ನಿನ್ನ ತಂಗಿಯನ್ನು ಕ್ಷಮಿಸಿಬಿಡಣ್ಣ. ಇಲ್ಲಮ್ಮ, ನಿನ್ನ ಬಾಯಿನಲ್ಲಿ ನೀನು ಸರಿಯಾಗಿ ನೋಡಿದುಕೊಂಡಿಲ್ಲಮ್ಮ, ಅಷ್ಟೇ ಸಾಕು. ಅಣ್ಣ, ಅದೆಲ್ಲ ಹೋಗ್ಲಿ, ಅಪ್ಪಾಜಿ ಹೇಗಿದ್ದಾರೆ? ಅವರನ್ನು ನೀವು ನೋಡಿದೆಯೋ ಇಲ್ವೋ? ಇಲ್ಲಮ್ಮ, ಅವರು ಮುಖ ನೋಡಿ 3 ದಿನ ಆಯಿತು. ಹೇಗಿದ್ದರು ಇರಲಿ ಬಿಡಮ್ಮ. ಈ ಕೆಟ್ಟ ಪಾಪದ ಪಿಂಡ ಎಂದು ಈ ಕೆಟ್ಟ ಸಮಾಜದಲ್ಲಿ ಚುಚ್ಚಿ ಮಾತಾಡಿ ಜನರಿಂದ ಈ ಲೋಕವನ್ನೇ ಬಿಟ್ಟು ಹೋಗಬೇಕನ್ನಿತ್ರೇನಮ್ಮ, ಹೋಗಬೇಕನ್ನಿತ್ರುವೆ. ಯಾಕಣ್ಣ ಏನೇನು ಮಾತಾಡ್ತಿದ್ಯಾ? ದಯವಿಟ್ಟು ಹೀಗೆಲ್ಲ ಮಾತಾಡ್ಬೇಡ. ಹೌದಮ್ಮ, ಬೇಡವಾದ ಈ ಬೇವಿನ ಮರ ಸಿಹಿ ಕೊಡಲು ಸಾಧ್ಯ ಇಲ್ಲ. ತಂಗಿ, ನೀನು ಸಣ್ಣವಳಿದ್ದಾಗ ಹೆಗಲ ಮೇಲೆ ಹತ್ತಿಕೊಂಡು ತೋಳಿನಲ್ಲಿ ಎತ್ತಿಕೊಂಡು ಸಂತೋಷ ಪಡುತ್ತಿದ್ದೆ. ನೀನು ನನ್ನ ತಾಯಿದ್ದಾಗೆ ನಿನ್ನ ಕೈಯಿಂದ ಒಂದು ತುತ್ತು ಅನ್ನ ಉಣಿಸಮ್ಮ, ಅನ್ನ ಉಣಿಸು. ಅಣ್ಣ, ಎಂತ ಮಾತಾಡಿದೆ ಇವತ್ತು. ಈ ನಿನ್ನ ತಂಗಿ ಸತ್ತಿದ್ದಾಳೆ ಅಂತ ತಿಳ್ಕೊಂಡಿದೀಯಾ? ನಾನು ಬದುಕಿದ್ದೀನಿ ಅಣ್ಣ, ಬದುಕಿದ್ದೀನಿ. ಅಣ್ಣ, ಕುಳಿತುಕೋ, ಊಟ ತಟ್ಟೆ ತೆಗೆದುಕೊಂಡು ಬರ್ತೀನಿ. ಅಣ್ಣ, ನಾನು ಚಿಕ್ಕವಳಿದ್ದಾಗ ನಿನಗೆ ಕೈ ತುತ್ತಲು ಮಾಡಿ ಉಣಿಸಿ ನಾನು ಬಿಟ್ಟ ಅನ್ನವನ್ನು ಊಟ ಮಾಡಿ ಹೊಟ್ಟೆಯಿಂದ ನೀನು ಮಲ್ಕೊಟ್ಟಿದ್ದಿ. ಅದನ್ನೆಲ್ಲ ನಾನು ಮರ್ತಿದ್ದೀನಿ ಅಂತ ತಿಳ್ಕೊಂಡಿದ್ದೀಯಾ? ಇಲ್ಲ, ನಾನು ಯಾವತ್ತೂ ಮರ್ತಿಲ್ಲ. ಅಣ್ಣ, ಕುಳಿತುಕೋಣ, ಹೊಟ್ಟೆ ತುಂಬ ಊಟ ಮಾಡು. ದಿನದಿಂದ ನಡೆದಿದೆ ಪ್ರೇಮ ಕಪಟ ನಾಟಕ ಭಂಡರಂಡೆ. ಇದೇನೋ ಧರ್ಮ ಚಕ್ರ ಎಂದು ತಿಳಿದೇನೋ ಸೂಳೆ ಮಗನೇ. ಧರ್ಮರಾಜ್, ನನ್ನ ಎತ್ತೋಳ ಬಗ್ಗೆ ಮಾತನಾಡಿದರೆ ನಿತ್ತಲ್ಲೇ ಶೀಳುವನು ನಿನ್ನ ಧ್ಯೇಯವನ್ನು. ಅಣ್ಣ ತಂಗಿಯರ ಸಂಬಂಧ ಗೊತ್ತಿಲ್ಲದೆ ಅನ್ನಿತರ ಮಾತನಾಡುವ ನೀನೊಬ್ಬ ಮನುಷ್ಯನೇ ಅಲ್ಲ. ಲೇ ಸೊಕ್ಕಿನ ಮಗನೇ, ಯಾರೂ ಇಲ್ಲದ ಸಮಯ ನೋಡಿ ಹಗಲಿ ವೇಳೆಯಲ್ಲಿ ತಂಗಿಯನ್ನು ರಮಿಸಿ ರಾತ್ರಿ ವೇಳೆಯಲ್ಲಿ ಕದ್ದು ಮುದ್ದಾಡಿಸುವ ನೀನು. ಕತ್ತೆ ಹಾಕಿ ಊಟ ಮಾಡ್ತೀವೋ ಕತ್ತೆ? ಶ್ರೀಮಂತರೇ, ಕಂಡವರು ಮನೆಗೆ ಹೋಗಿ ಕೈ ಚಾಚುನಲ್ಲ ನಮ್ಮಣ್ಣ. ಏನು ತಂಗಿಯ ಮನೆಗೆ ಬಂದಿದ್ದಾನೆ, ಈ ರೀತಿ ಅವಾಚ್ಯವಾದ ನುಡಿಗಳನ್ನು ನುಡಿತಾ ಇದ್ದೀರಲ್ಲ. ಒಪ್ಪತ್ತು ಊಟ ಮಾಡಿಲ್ಲಂತ ನಾನು ನನ್ನ ಕೈಯಾರೆ ಊಟ ಮಾಡಿಸ್ಬೇಕಂತ ಹೇಳಿದ್ರೆ ಅನ್ನದ ತಟ್ಟೆಯನ್ನು ಕಾಲಿನಿಂದ ಒದ್ರಲ್ಲ. ನೀವು ಮನುಷ್ಯರಲ್ಲ, ನೀವು ಮೃಗಗಳು. ಏ ಹುಚ್ಚು ಹೆಣ್ಣೆ, ಸುಮ್ಮನೆ ಕಿರ್ಚಬೇಡ. ನಿನ್ನ ಬಣ್ಣ ಬೈಲಿ ಬಂತಲ್ಲ, ಹೊರಡು ಇಲ್ಲಿಂದ. ನೋಡಿ ಶ್ರೀಮಂತರೇ, ಕೋಪದ ಬರದಲ್ಲಿ ನಾನು ಏನೋ ಅಂದೆ, ದಯವಿಟ್ಟು ನನ್ನನ್ನು ಕ್ಷಮಿಸಿ. ಆದರೆ ನನ್ನ ತಂಗಿಯನ್ನು ಹೊರಗೆ ಹಾಕಬೇಡಿ ಶ್ರೀಮಂತರೇ, ಹೊರಗೆ ಹಾಕಬೇಡಿ. ಅಣ್ಣ, ಯಾಕಣ್ಣ ಇವರಿಗೆ ನಾವು ಕ್ಷಮೆ ಕೇಳಬೇಕು? ನಾನೇನಂತ ತಪ್ಪು ಮಾಡಿದ್ದೀನಿ? ನಾನೇನು ಓಡಿ ಬಂದು ಈ ಮನೆ ಹೋಗಿಲ್ಲ. ಅವರ ಮಗ ನನ್ನ ಕೊಳಿಗೆ ತಾಳಿ ಕಟ್ಟಿದ್ದಾನೆ. ತಾಳಿ ಕಟ್ಟಿಕೊಂಡು ಬಂದು ಈ ಮನೆಯಲ್ಲಿ ಸಂಸಾರ ಮಾಡ್ತಾ ಇದ್ದೀನಿ. ನನ್ನ ಹೊಟ್ಟೆಯಲ್ಲಿ ಇವರು ಔಷಧ ಕುಡಿ ಬೆಳೀತಾ ಇದೆ. ನಾನೇಕೆ ಇವರಿಗೆ ಕ್ಷಮೆ ಕೇಳಬೇಕು? ಏನಂದೆ ಆದರದ ಹೆಣ್ಣೆ? ಗಂಡ ಗಂಡಸರ ನೆರಳಿನ ಕುಡಿ ತಂದು ಈ ಧರ್ಮರಾಜನ ಮನೆಯಲ್ಲಿ
ಮೇಲಧಿಕಾರಿ ಅಂದರೆ ಕ್ಷಣದಲ್ಲಿ ಹಾರುತ್ತದೆ ನಿನ್ನ ಪ್ರಾಣ. ಎಚ್ಚರ. ಧರ್ಮರಾಜ್, ನೀನಾಡೋ ಮಾತು ಕೇಳಿದ್ರೆ ಮಿತ್ತಲ್ಲೇ ಶೀಳು ಹಿಡಿದ್ರು ದೇವನು. ಅಲೋ, ಆ ಮನೆಯಿಂದ ಹೊರಗೆ ಹಾಕಿದ್ರೆ ಇಲ್ಲಿ ಬಂದು ಗಂಟೆ ಬಿದ್ದಿ. ಅಲ್ಲೇ ನೀ ಹಂಗೆ ಸಾಯಲ್ಲೋ, ನಿನಗ ಕಡ್ಕೊಂಡ್ ಸಾಯ್ತೀನಿ ಮಗನ. ಲೇ ಹುಚ್ಚ ಸುಳಿ ಮಗನ ಶೆಟ್ಟಿ, ನೀನೊಬ್ಬ ತಲೆ ಹಿಡಕ್ ನನ್ನ ಮಗ. ನಿನ್ನಿಂದಲೇ ಶಾಂತಿ ಇದ್ದ ಊರು ಕ್ರಾಂತಿ ಆಯ್ತು. ನನ್ನನ್ನು ತಿರುವೇಡಿ ಕಡಿದ್ನಂತಿ ಮಗನ. ನಿನ್ನ ಪ್ರಾಣ ನನ್ನ ಕೈಯಲ್ಲಿ. ಎಚ್ಚರ. ಅಲ್ಲೇ ತಮ್ಮ, ಈ ಮಾತ್ ನಾ ಅಂದಿ ಎತ್ತಿಕೊಂದೇನು? ಅಲೋ, ಇಷ್ಟೊಂದು ಧೈರ್ಯ ನನಗೆಲ್ಲಿ ಬರ್ಬೇಕು? ಈ ಮಾತ ನಮ್ಮ ಗಂಡು ಗೆಲಿ ನಮ್ಮ ಸಾವುಕಾರ ಅಂದ ಅದೇನು ಕಿತ್ತುವ ಮಗನ. ಶೆಟ್ಟಿ, ಎಂತ ಬೀದಿ ನಾಯಿಗೆ ನೀ ಹೆದರದೆ? ನೋಡು, ಸುಮ್ಮನೆ ಇಳು ಕರೆದುಕೊಂಡು ಇಲ್ಲಿಂದ ಹೊರಟು ಹೋಗು. ಇಲ್ಲವಾದ್ರೆ ನಿಮ್ಮಿಬ್ಬರ ಪ್ರಾಣ ಒಯ್ಯಲು ಆ ಯಮ ಕಾಯ್ತಾ ಇದ್ದಾನೆ. ಧರ್ಮರಾಜ್, ನಿನ್ನ ಗೊಡ್ಡ ಬೆದರಿಕೆಗೆ ಹೆದರುವ ಗಂಡು ನಾನಲ್ಲ. ಇವ ನ್ಯಾಯ ಧರ್ಮ ಎಂಬ ದಾರಿಯಲ್ಲಿ ಬೆಳೆದ ಶಿವಪ್ಪನ ಮಗ. ಹಲೋ ತಮ್ಮ, ನೀ ಯಾಕೆ ಕ್ರಾಂತಿ ಅಂತಿ? ಹಲೋ, ನಾ ಯಾರಿ ಮುಂದೆ ಹೇಳೋದಿಲ್ಲ. ಈ ಹುಡುಗಿನ ಕರ್ಕೊಂಡು ಸೀದಾ ಹೋಗು. ನಿನಗೆ ಎಷ್ಟು ಬೇಕು ಹಣ ಕೇಳು, ಕೊಡ್ತೀನಿ. ಲೇ ಶೆಟ್ಟಿ, ಹಣ ಕೊಡ್ತೀಯ ಮಗನ? ನಿನ್ನ ಪ್ರಾಣ ಬೇಕು, ಕೊಡ್ತೀಯ? ಲೇ ಸತೀಶ್ ಸಾವಿತ್ರಿ, ಮುದ್ದಾಗಿ ಬೇಯಿಸಿದ ಹಣವನ್ನು ಕದ್ದು ಕಾದು ತಿನ್ನುವಾಗ ನಿನ್ನ ಮಿಂಡನ ಜೊತೆ ನಿನ್ನ ಗರ್ಭದಲ್ಲಿ ಬೆಳೆತಿರೋ ಮಗು ನನ್ನ ಮಗಂದ ಅಲ್ಲ. ಕದ್ದು ಕಾದು ಉಣಿಸುತ್ತಿರುವಲ್ಲ ಈ ಸುಳೆ ಮಗಂದು. ಧರ್ಮರಾಜ್, ಕೆರಳಿಸಬೇಡ. ಒಂದು ವೇಳೆ ಕೆರಳಿಸಿದರೆ ಇಬ್ಬರಲ್ಲಿ ಒಬ್ಬರ ಪ್ರಾಣ ಹೋದಾಗಲೇ ಶಾಂತಿ ಎಂಬುದು ಹುಟ್ಟುತ್ತದೆ. ಅಲ್ವ ಸಾವುಕಾರ, ಇದು ಹಂಗ ಬಗ್ಗುದಲ್ರಿ. ಈ ಮಗನ ಚಾಟಿ ಏಟ್ ಮೈ ಮೇಲೆ ಬಿದ್ರೆ ಬಗ್ತಾನ್ರಿ ಮಗ. ಯಾಕಂದ್ರ ಬಾಯಿಗೆ ಬಂದಾಗ ಮಾತಾಡಕತ್ತಾನ್ರಿ. ತಡ್ರಿ, ಕರ್ಯ ಮರಿ ಅಂತ ಕರಿತೀನಿ. ಈ ಮಗನ ಮೈ ಮೇಲೆ ಚಾಟಿ ಏಟ್ ಬಿದ್ರೆ ಅವಾಗ ಮಾಡ್ತಾನ್ರಿ. ಧರ್ಮರಾಜ್, ನೀನು ಹೊಡೆಯುವ ಚಾಟಿ ಏಟಿಗೆ ಬಗ್ಗುವ ಹುಲಿಯಲಿದು. ಸತ್ಯಕ್ಕೂ ಎಂದಿಗೂ ಜಯ ಇದ್ದೇ ಇರ್ತದೆ. ನಿಮ್ಮಂತ ಸುಳೆ ಮಕ್ಕಳಿಂದ ನಮ್ಮ ಬಾಳು ನುಚ್ಚು ನೂರಾಯ್ತು. ನೀವು ಮಾಡಿದ ಪಾಪಕ್ಕೆ ಹದ್ದು ಕಾಯ್ತ ತಿರುಸಿದ ನಿನ್ನ ಕೆಟ್ಟ ಮಾಂಸವನ್ನು. ಛೇ ಛೇ ಛೇ, ಅಲೋ ತಮ್ಮ, ನಮ್ಮ ಸಾವುಕಾರ ಮಾಂಸ ಅಟ್ಟು ಕೆಟ್ಟದಂತೇನು? ಅಲೋ, ಚಲೋನೇ ಐತಿ ನೋಡು. ರಾಮ್ಯ, ನನ್ನ ಮನೆಗೆ ಬಂದು ನನ್ನ ಸೊಕ್ಕಿನ ಮಾತನಾಡ್ತೀಯ ಮಗನೇ? ಕರಿಯ ಮರ್ಯ ಕಟ್ಟಿ ಕಂಬಕ್ಕೆ ಬಡನ ಏನೇನು ಹೊಡೆಯೋಣ ಮೈ ಚರ್ಮನು ಸುಲಿಯೋಂಗೆ. ಹಲೋ, ಸಾವುಕಾರ, ದಯವಿಟ್ಟು ಹೊಡೆಯಬೇಡಿ ನಮ್ಮ ಅಣ್ಣನನ್ನು. ನಿಮ್ಮ ಕೈ ಮುಗಿತೀನಿ, ಬಿಟ್ಟು ಬಿಡಿ. ಅನುಭವಿಸುವ ಬಡಕುನಿ. ಶ್ರೀಮಂತ ಮನೆತನದ ನಾಯಿ, ನಿಮ್ಮ ಅಪ್ಪನಿಗೆ ಹುಟ್ಟಿದ ನಿಜವಾದ್ರೆ ಕಟ್ಟಿ ಸರಪಳಿ ಬಿಚ್ಚಿ ಹೊಡಿ. ಅದನ್ನು ಬಿಟ್ಟು ನಾಯಿಗಳಿಂದ ನನ್ನ ಕಟ್ಟಿಸಿ ನನ್ನ ಮೇಲೆ ಬಲ ತೋರಿಸುವ ನೀನೊಬ್ಬ ನಾಮರ್ಥ ಸುಳೆ ಮಗ. ಏ ಭಿಕಾರಿ, ಕಟ್ಟಿ ಹೊಡೆದರೂ ಸೊಕ್ಕು ಮುರಲಿಲ್ಲ ನಿನಗೆ. ಈಗ ನಾನು ಮಾಡ್ತಿರೋದು ಎರಡನೇ ಪ್ರಯೋಗ. ನಿನ್ನ ತಂಗಿ ಎಂದು ಪ್ರೀತಿ ನಾಟಕ ಮಾಡೋಳು. ಈ ಗರ್ತಿಯ ತಾಳಿ ನಿನ್ನ ಕಣ್ಣ ಮುಂದೆ ಕಿರುತ್ತೇನೆ. ನೀನು ನಿಜವಾದ ಗಂಡಸನಾದರೆ ಸರ್ಪುಳು ಹರಿದು ಬಂದು ಕಾಪಾಡು ಈ ಗರ್ತಿಯ ತಾಳಿಯವನು.
ತಾಳಿಗೆ ಮಾತ್ರ ಕೈ ಹಚ್ಚಬೇಡಿ, ಕೈ ಮುಗಿತೀನಿ. ಮಾತಾಡವ ರೈತನ ಮಗಳ, ಹಾರಾಡ್ತಿದ್ದಲ್ಲ ಮೊದಲ ಹಾರಾಡು ನೋಡ. ಏ ಶೆಟ್ಟಿ, ದೇವರ ಪುಣ್ಯದಿಂದ ಸರಪುಳಿ ಹರಿದರೆ ನಿನ್ನನ್ನು ಕಾಲಲ್ಲಿ ತುಳಿಸಿ ಅರ್ಬತ್ತಲ್ಲಿ ಊರು ತರ್ತೇನೆ ಮಗನೇ, ಎತ್ತರ. ಶೆಟ್ಟಿ, ಕೇಳಿ ಪಡ್ಕೊಳ್ಳೋ ಸಮಯ ನನಗಿಲ್ಲ. ನೀನೇ ಕೊಡ್ತೋ ಇಲ್ಲ ನಾನೇ ಕೊಳ್ಳಿ ಕೈ ಹಾಕಿ ಎಸ್ಕೊಂಡೆವು ಅಷ್ಟೇಕೆ. ಈ ಧರ್ಮರಾಜ ಮನಸ್ಸು ಮಾಡಿದ್ರೆ ನಿನ್ನ ಶೀಲಹರಣ. ನಿನ್ನ ಗರ್ಭದಲ್ಲಿ ಬೆಳೆದಿರುವ ಮಗು ಭೂಮಿಯಲ್ಲಿ ನೋಡಬೇಕನ್ನೋ ಹಾಗೆ. ಲೇ ಧರ್ಮ ಕೆಟ್ಟ ಸುಳೆ ಮಗನೇ, ವಿಷಯ ಅಂದರೆ ಮಗನ ಹೆಂಡತಿ ಮಗಳ ಸಮ ತಿಳಿಯದೆ ಅವಳ ಶೀಲದ ಬಗ್ಗೆ ಮಾತಾಡ್ತಾ ನಾ ಮರ್ತ ಸುಳೆ ಮಗನೇ. ನಿಮ್ಮ ಅಪ್ಪನಿಗೆ ಹುಟ್ಟಿದ ನಿಜವಾದ್ರೆ ಮುಟ್ಟ ನನ್ನ ತಂಗಿ ಮೈಯನ್ನು ಇದೇ ಕಂಬಕ್ಕೆ ಕಟ್ಟಿಸಿ ಅವಳ ಮೆಟ್ಟಿನಿಂದ ಹೊಡ್ಸದಿದ್ದರೆ ನನ್ನ ಹೆಸರು ರಮೇಶನೇ ಅಲ್ಲ. ಅಲೋ ತಮ್ಮ, ಅದೇ ರೀತಿ ಕಿಸಿ ಕಟ್ಟಿ ಸರ್ಪುಳಿ ಹಚ್ಚಿ ಹೊಡಿತಾರ ಮಗನ. ನಿನಗ ಅದ್ರ ಅರಿವಿಲ್ಲಲ್ಲೋ. ಬರಲ ಎಣ್ಣೆ ಮೆಚ್ಚಿದೆ ನಿನ್ನ ಗಟ್ಟಿಯಾದ ಎದೆವನು. ನೋಡ್ದ್ಯಾ ರಮ್ಯ, ಈ ಧರ್ಮರಾಜನ ನಾಟಕವನು. ಸೌಕರ್ಯ, ನಿಮ್ಮ ಮಗ ಕಟ್ಟಿರುವ ತಾಳಿ ಇದು. ದಯವಿಟ್ಟು ಈ ತಾಳಿಗೆ ಮಾತ್ರ ಕೈ ಹಚ್ಚಬೇಡಿ, ನಿಮಗೆ ಕೈ ಮುಗಿತೀನಿ. ನೋಡಿ, ನಿಮ್ಮ ಔಷಧ ಕುಡಿ ನನ್ನ ಹೊಟ್ಟೆಯಲ್ಲಿ ಬೆಳೀತಾ ಇದೆ. ದಯವಿಟ್ಟು ಈ ತಾಳಿಯನ್ನು ಮಾತ್ರ ಕಟ್ಟಿಕೊಂಡು ಮೆಚ್ಚಿದೆ ಎಣ್ಣೆ ನಿನ್ನ ಗಟ್ಟಿಯಾದ ಎದೆವನು. ನೋಡ್ದ್ಯಾ ರಮ್ಯ, ಈ ಧರ್ಮರಾಜನ ನಾಟಕವನು. ನಿಂತ್ಕೋಣ. ಇನ್ನೊಂದು ಏಟು ಅವ್ರ ಮೈ ಮೇಲೆ ಬಿದ್ದರೆ ನಾನು ಆಣೆಯಾಗಿದೆ ನಿನಗೆ. ಬಿಟ್ಬಿಡು. ಲೇ ಧರ್ಮ್ಯ, ನನ್ನ ಎದುರಿಗೆ ನನ್ನ ತಂಗಿಯ ತಾಳಿ ಕಿತ್ತ ನಾಮರ್ತ ನನ್ನ ಮಗನೇ. ನನ್ನ ಆಣೆಯಾಗಿದೆ, ಹೊಡೆಬೇಡ. ಎಂತ ಕೆಲಸ ಬಿಟ್ಟಮ್ಮ ಈ ನೀಚನ ಉಳಿಸಿ. ನೀ ಮಾಡಿದ ಪಾಪಕ್ಕೆ ನಿನ್ನ ಪ್ರಾಣ ತೆಗಿಬೇಕು. ಆದರೆ ನನ್ನ ತಂಗಿ ಜೀವದಾನ ಮಾಡಿದಾಳೆ, ಬದುಕ ಹೋಗು. ಲೇ ರಾಮ್ಯ, ನನ್ನ ಮನೆಗೆ ಬಂದು ನನ್ನ ದೇಹದ ಮೇಲೆ ಕೈ ಮಾಡಿದೆಲ್ಲ, ಇದರ ಪ್ರತೀಕಾರ ತೀರ್ಸದಿದ್ದರೆ ನಾನು ಧರ್ಮರಾಜನೇ ಅಲ್ಲ. ಅಣ್ಣ, ನೋಡಿದ್ಯಾ ನಿನ್ನ ತಂಗಿಯ ಬಾಳಿನಲ್ಲಿ ಹಾಳಾಗುತ್ತಿರುವ ಆ ವಿಧಿಯ ಆಟವನ್ನು? ಯಾವ ರೀತಿಯಾಗಿ ನಿನ್ನ ತಂಗಿಯ ಬಾಳವನ್ನು ಚುರುರಾಯ್ತು ನೋಡೋಣ. ಇವರಂತೂ ಟ್ರೈನಿಂಗ್ ಅಂತ ಹೋಗಿದ್ದಾರೆ, ಇನ್ನೂ ಬರಲಿಲ್ಲ. ನೀನೇನಾದರೂ ಒಂದು ವೇಳೆ ಇಲ್ಲಿ ಬಿಟ್ಟು ಹೋದ್ರೆ ಈ ನೀಚ ಏನು ಮಾಡೋದಕ್ಕೂ ಕೂಡ ಹೇಸುವುದಿಲ್ಲ. ನನ್ನ ಹೊಟ್ಟೆಯಲ್ಲಿ ಈಗ ಮಗು ಬೆಳೀತಾ ಇದೆ. ಆ ಮಗು ಕೂಡ ಸರ್ವನಾಶ ಮಾಡೋದಕ್ಕೆ ಹಿಂದೆ ಮುಂದೆ ವಿಚಾರ ಮಾಡೋದಿಲ್ಲ ಈ ಕಾಮುಕ. ಅಣ್ಣ, ಈ ಮನೆಯಲ್ಲಿ ನಾನು ಇರುವುದಿಲ್ಲ. ದಯವಿಟ್ಟು ನನ್ನನ್ನು ನಿಮ್ಮ ಜೊತೆಗೆ ಕರ್ಕೊಂಡು ಹೋಗಿ ಅಣ್ಣ, ನನ್ನನ್ನು ಕರ್ಕೊಂಡು ಹೋಗು. ತಂಗಿ, ಇರಲು ನೆಲೆ ಇಲ್ಲೋದು ನಿನ್ನ ಅಣ್ಣ. ದೇವರ ಗುಡಿಯಲ್ಲಿ ಮಲಗುವ ನಿನ್ನನ್ನು ಬಸರಿಯಾದ ಕರೆದುಕೊಂಡು ಎಲ್ಲಿಗಮ್ಮ ಹೋಗಲಿ. ಇರ್ಲಮ್ಮ, ನಾಳೆ ಪಾಪಿ ನಿನಗಾದ್ರೂ ಮನೆಯಲ್ಲಿ ಕರೆದುಕೊಂಡ್ರೆ ಅಷ್ಟೇ ಸಾಕು. ನಡಮ್ಮ ಹೋಗೋಣ. ಹೇ ದೇವಿ, ನಾನು ಹೆಣ್ಣಾಗಿ ಹುಟ್ಟಿದ್ದಕ್ಕೆ ಈ ರೀತಿ ಕಾಡುತ್ತಿರ್ವಿಯಾ? ನಾನು ಹೆಣ್ಣಾಗಿ ಹುಟ್ಟಿದ್ದೆ ತಪ್ಪೆ. ನಾನು ಹೆಣ್ಣಾಗಿ ಹುಟ್ಟಿದ್ದೆ ತಪ್ಪೆ. ಈ ಬಾಳಲು ಶಾಂತಿಯಲ್ಲಿರು, ಈ ಬಾಳಲು ಶಾಂತಿಯಲ್ಲಿರು.